ಕವಿ ನಮ್ಮ ಹೆಮ್ಮೆ ಕವನ ವಾಚನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಸ್ವಾಗತ ಹಾಗೂ ನಮಸ್ಕಾರವನ್ನು ಮಾಡುತ್ತಾ ನನಗೆ ಅವಕಾಶ ಒದಗಿಸಿಕೊಟ್ಟ ಕುಮಾರಿ ಶ್ರದ್ಧಾ ದೀಪಕ್ ಸಾವಂತ್ ಇವರು ದೀಪಕ್ ಸಾವಂತ್ ಹಾಗೂ ಶ್ರೀಮತಿ ದೀಪಾಲಿ ಸಾವಂತ್ ಇವರ ಕುಮಾರಿ. ಬಹಳ ಖುಷಿ ಆಗ್ತದೆ ಇಂತಹ ಈ ಪುಟಾಣಿಗಳು ಇಂತಹ ಒಂದು ಸುಂದರವಾದ ಕವಿತೆಯ ಕವನ ಸಂಕಲನವನ್ನ ಸುಂದರ ನನ್ನ ಸುಂದರ ಲೋಕ ಎನ್ನುವ ಕವನ ಸಂಕಲನದಲ್ಲಿ ನನಗೆ ವೃಕ್ಷ ಮಾತೆಯ ರಕ್ಷಣೆ ಎನ್ನುವ ಕವಿತೆಯನ್ನು ವಾಚನ ಮಾಡಲು ಅವಕಾಶ ಸಿಕ್ಕಿದೆ. ಅದಕ್ಕೆ ಆ ಕುಮಾರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತಾ ಈ ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ಊರಿನಲ್ಲೊಂದು ಅರಳಿಕಟ್ಟೆ, ಅಲ್ಲಿ ಜನರು ಹೊಡೆಯುತ್ತಿದ್ದರು ಹರಟೆ. ಊರಿನಲ್ಲೊಂದು ಅರಳಿಕಟ್ಟೆ, ಅಲ್ಲಿ ಜನರು ಹೊಡೆಯುತ್ತಿದ್ದರು ಹರಟೆ. ಮರಗಳ ಮೇಲೆ ಕೋತಿಗಳ ಹಾರಾಟ, ಮರಗಳ ಮೇಲೆ ಕೋತಿಗಳ ಹಾರಾಟ, ಮೈದಾನಗಳು ಮಕ್ಕಳ ತುಂಟಾಟ. ಮರಗಳ ಮೇಲೆ ಕೋತಿಗಳ ಹಾರಾಟ, ಮೈದಾನಗಳು ಮಕ್ಕಳ ತುಂಟಾಟ. ಗ್ರಾಮದ ಜನರಿಗೆ ಬಂದಿದೆ ಸಂಕಟವು, ಗ್ರಾಮದ ಜನರಿಗೆ ಬಂದಿದೆ ಸಂಕಟವು. ಪ್ರಾಣಿ ಪಕ್ಷಿಗಳಿಗೆ ಒದಗಿತು ಕಾಟವು, ಪ್ರಾಣಿ ಪಕ್ಷಿಗಳಿಗೆ ಒದಗಿತು ಕಾಟವು. ಕಾರ್ಖಾನೆಗಳು ಬಂದು ಕತ್ತರಿಸಿದ ಮರಗಳನ್ನು ವೃಕ್ಷ ಮಾತೆಯು ಬೇಸರಪಟ್ಟು ಕಂಡು ಇವರನ್ನು. ಕಾರ್ಖಾನೆಗಳು ಬಂದು ಕತ್ತರಿಸಿದ ಮರಗಳನ್ನು ವೃಕ್ಷ ಮಾತೆಯು ಬೇಸರಪಟ್ಟಳು ಕಂಡಿವರನ್ನು. ಊರ ಜನರು ಒಂದೆಡೆ ಸೇರಿದರು, ಗ್ರಾಮದ ಹಿತವ ಬೇಡಿದರು. ಊರ ಜನರು ಒಂದೆಡೆ ಸೇರಿದರು, ಗ್ರಾಮದ ಹಿತವ ಬೇಡಿದರು. ಅರಳಿ ಕಟ್ಟೆಯ ಸುತ್ತ ನಿಂತರು, ಅರಳಿ ಕಟ್ಟೆಯ ಸುತ್ತ ನಿಂತರು. ಮರಗಳ ಬಗ್ಗೆ ಚರ್ಚಿಸಿದರು, ವನದೇವಿಯ ರಕ್ಷಿಸಲು ಪಣ ತೊಟ್ಟರು. ಹಳ್ಳಿ ಜನರೆಲ್ಲ ಅಭಿಯಾನ ನಡೆಸಿದರು. ವನದೇವಿಯ ರಕ್ಷಿಸಲು ಪಣ ತೊಟ್ಟರು, ಹಳ್ಳಿಯ ಜನರೆಲ್ಲ ಅಭಿಯಾನ ನಡೆಸಿದರು. ಸಸಿಯ ನೆಡುತ್ತ ರಕ್ಷಿತ ಅವುಗಳನ್ನು ಜಗಕ್ಕೆ ಕಲಿಸಿದರು ಮಾನವತೆಯನ್ನು. ಸಸಿಯ ನೆಡುತ್ತ ರಕ್ಷಿತ ಅವುಗಳನ್ನು ಜಗಕ್ಕೆ ಕಲಿಸಿದರು ಮಾನವತೆಯನ್ನು. ಅವಕಾಶಕ್ಕಾಗಿ ಧನ್ಯವಾದ.